नमस्कार वीक्षकरे, जय मंजुळा चानल गे निमगे मत्तोम्मे स्वागत। इवत्तु नावु रेडिमेड पिज़्ज़ा बेसन यूज़ माडि मिनी पिज़्ज़ा मत्ते ओंदु दोड्ड पिज़्ज़ान रेडि माड्ता इद्दीवि। वीक्षकरे, इल्लि नीवु नोड्ता इरबहुदु इदु पिज़्ज़ा बेसु। निमगे रेडिमेड आगि एल्ल बिग् मार्केट, डी मार्ट, मेट्रो क्याश आंड क्यारि एल्ल कडे निमगे सिगुत्तदे। इदक्के केवल 22 रुपीस् मात्र। ವೀಕ್ಷಕರೇ, ಇದರಲ್ಲಿ ನೀವು ಎರಡು ಪಿಜ್ಜಾಗಳನ್ನು ಮಾಡ್ಬೋದು. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ, ಒಂದು ಕಾಲ್ ಸ್ಪೂನಷ್ಟು ಚಾಟ್ ಮಸಾಲವನ್ನು ತೊಗೊಂಡಿದ್ದೀನಿ, ಹಾಗೇ 3 ಟೇಬಲ್ ಸ್ಪೂನಷ್ಟು ಪಿಜ್ಜಾ ಸಾಸು. ಇದರ ಬದಲು ನೀವು ಟೊಮೆಟೊ ಕೆಚಪನ್ನು ಕೂಡ ಯೂಸ್ ಮಾಡ್ಕೋಬೋದು. ಹಾಗೇ ಒಂದು 4 ಟೇಬಲ್ ಸ್ಪೂನಷ್ಟು ಚೀಸನ್ನು ನಾನು ತುರಿದಿಟ್ಕೊಂಡಿದ್ದೀನಿ, ಮತ್ತು 3 ಟೇಬಲ್ ಸ್ಪೂನಷ್ಟು ಕಾರ್ನನ್ನು ತೊಗೊಂಡಿದ್ದೀನಿ ಬಿಡಿಸಿರುವಂಥದ್ದು. ಒಂದು ಅರ್ಧ ಆನಿಯನನ್ನು ಕಟ್ ಮಾಡ್ಕೊಂಡಿದ್ದೀನಿ, ಹಾಗೇ ಒಂದು ಅರ್ಧ ಕ್ಯಾಪ್ಸಿಕಮನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪಿಜ್ಜಾ ಟಾಪಿಂಗನ್ನು ಕೂಡ ಇಲ್ಲಿ ನಾನು ಯೂಸ್ ಮಾಡ್ತೀನಿ. ಇದನ್ನು ಮಿನಿ ಪಿಜ್ಜಾ ಮಾಡಲು ಸ್ಮಾಲ್ ಪೀಸ್ಗಳನ್ನಾಗಿ ಒಂದು ಗ್ಲಾಸಿನ ಸಹಾಯದಿಂದ ಇಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಈಗ ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ಮಿನಿ ಪಿಜ್ಜಾಗೆ ಈ ಥರ ಕಟ್ ಮಾಡಿಕೊಂಡು ಮಿಕ್ಸ್ ಮಾಡಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಚಾಟ್ ಮಸಾಲ, ಪಿಜ್ಜಾ ಸಾಸು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಪಿಜ್ಜಾ ಸಪ್ಪೆ ಇರೋದ್ರಿಂದ ಸ್ವಲ್ಪ ಸಾಲ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೇ ಚೀಸನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಸ್ವಲ್ಪ ಪಿಜ್ಜಾ ಟಾಪಿಂಗನ್ನು ಕೂಡ ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಇದ್ದರೆ ಹಾಕಿ, ಇಲ್ಲಾಂದರೂ ಪರವಾಗಿಲ್ಲ. ಸೊ ಈಗ ನಾನು ಇಲ್ಲಿ ಓವನಲ್ಲಿ ಮಾಡ್ತಾ ಇರೋದ್ರಿಂದ ಪಿಜ್ಜಾ ಬೇಸ್ನಲ್ಲಿ ನಾನು ಇಟ್ಟಿದ್ದೀನಿ ಪಿಜ್ಜಾನ. ಈಗ ಸಾಸನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ವೀಕ್ಷಕರೇ, 2 ಕ್ಯಾಪ್ಸಿಕಮ್ ಪೀಸ್ಗಳನ್ನು ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಮಿಕ್ಸ್ ಮಾಡಿರುವಂಥ ವೆಜಿಟೇಬಲ್ ಕಟ್ ಮಾಡಿರುವಂಥ ಮಸಾಲವನ್ನು ಈಗ ಹಾಕಿ ಸ್ವಲ್ಪ ಚಾಟ್ ಮಸಾಲವನ್ನು ಕೂಡ ಹಾಕೋತಾ ಇದ್ದೀನಿ. ನಂತರ ಉಳಿದಿರುವಂಥ ಚೀಸನ್ನು, ತುರಿದ ಚೀಸನ್ನು ಎಲ್ಲದರ ಮೇಲೂ ಹಾಕಿ, ನಿಮ್ಗೆ ಎಷ್ಟು ಬೇಕೋ, ನಿಮ್ಗೆ ಇನ್ನೂ ಜಾಸ್ತಿ ಇಷ್ಟ ಇದ್ದಲ್ಲಿ ಇನ್ನೊಂದು ಸ್ವಲ್ಪ ಕೂಡ ಹಾಕೋಬೋದು. ನಾನು ಸ್ವಲ್ಪನೇ ಹಾಕ್ಕೊಂಡು ಒಂದು 2-3 ನಿಮಿಷ ಓವನ್ನಲ್ಲಿ ಇದನ್ನು ಇಡ್ತೀನಿ. ಓವನ್ ಇಲ್ಲ ಅಂದರೆ ದೊಡ್ಡ ಕಡಾಯಲ್ಲಿ ಕೂಡ ನೀವು ಒಂದು 2-3 ನಿಮಿಷ ಬೇಯಿಸಿದರೆ ಅದರಲ್ಲೂ ಕೂಡ ತುಂಬ ಚೆನ್ನಾಗಿನೇ ಬರುತ್ತೆ. ಇಲ್ಲಿ ರೆಡಿ ಆಗ್ತಾ ಇದೆ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು. ಸೊ ಮಿನಿ ಪಿಜ್ಜಾ ರೆಡಿ ಆಯಿತು. ಎಮ್ಮಿ ಆದಂಥ ಮಿನಿ ಪಿಜ್ಜಾ ರೆಡಿ ಆಯಿತು ವೀಕ್ಷಕರೇ. ಈ ಎಮ್ಮಿ ಮಿನಿ ಪಿಜ್ಜಾ ಮಾಡುವ ವಿಧಾನ ನಿಮಗೂ ಕೂಡ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಮತ್ತು ನನ್ನ FB ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ. ಥ್ಯಾಂಕ್ ಯು.